ಈಗಾಗಲೇ ಹಿಂದುಳಿದ ವರ್ಗಗಳ ನಾಯಕರು, ವಿಧಾನ ಪರಿಷತ್ತಿನ ಸದಸ್ಯರು, ವಿಧಾನಸಭೆಯ ಸದಸ್ಯರು ಮತ್ತು ನಮ್ಮ ರವಿಕುಮಾರ್ ಅವರು ಭಾರತೀಯ ಜನತಾ ಪಾರ್ಟಿಯಿಂದನೂ ಸಹ ಪ್ರತಿನಿಧಿಸಿದಂಥ ಈ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಎಲ್ಲರಿಗೂ ಸಹ ಭರವಸೆಯನ್ನು ಕೊಟ್ಟಿದ್ದಾರೆ. ಮುಂದೆ ಬರ್ತಕ್ಕಂಥ ಕ್ಯಾಬಿನೆಟ್ ಸಭೆಯಲ್ಲಿ ಏನು ಹಿಂದುಳಿದ ವರ್ಗದ ಆಯೋಗದ ಸಮೀಕ್ಷೆಯನ್ನು ಕ್ಯಾಬಿನೆಟ್ ಸಮಿತಿಯಲ್ಲಿ ಚರ್ಚೆ ಮಾಡಿ ಮುಂದಿನ ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿ ನಾವೆಲ್ಲರೂ ಸಹ ಅದನ್ನು ಸ್ವಾಗತ ಮಾಡ್ತೇವೆ. ಈಗ ಹಲವಾರು ವಿಚಾರಗಳಿದು, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗದವರಿಗೆ ಏನಾದರೂ ಸವಲತ್ತು ಸಿಗಬೇಕಾದ್ರೆ ಅಷ್ಟು ಸುಲಭವಾಗಿ ಆಗುವಂಥದ್ದಲ್ಲ. ಇತಿಹಾಸ ನೋಡಿದಾಗಲೂ ಸಹ ಹಲವಾರು ಅಡಚಣೆಗಳು ಬರುತ್ತೆ. ಇವೆಲ್ಲವನ್ನೂ ಸಹ ಮೀರಿ ಈ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಾರ್ಟಿಯ ನಾಯಕರಾದ ರವಿಕುಮಾರ್ ಅವರು ಸಹ ಬಂದು ಅವರ ಪಕ್ಷವನ್ನು ಪ್ರತಿನಿಧಿಸಿದ್ದಾರೆ. ಆದ್ದರಿಂದ ಇದು ಈ ಒಂದು ಮುಂದೆ ಬರ್ತಕ್ಕಂಥ ಕ್ಯಾಬಿನೆಟಲ್ಲಿ ಬರ್ತಕ್ಕಂಥ ತೀರ್ಮಾನ ಬಹಳ ಅನುಕೂಲಕರವಾಗಿರುತ್ತೆ ಅನ್ನೋದು ನಂಬಿಕೆ. ಈಗ ಕೇಂದ್ರ ಸರ್ಕಾರದ ಆದ್ಮೇಲೆ ಆಗಬೇಕು ಮಾಡಬೇಕು ಅನ್ನೋದು ಬೇರೆ ಪ್ರಶ್ನೆ. ಕರ್ನಾಟಕ ರಾಜ್ಯದ ಬೊಕ್ಕಸದಿಂದ ಸುಮಾರು 170 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಸಮೀಕ್ಷೆಯನ್ನ ಮಾಡಿದೀವಿ. ಅದು ಕೇವಲ ಹಿಂದುಳಿದ ವರ್ಗದವರ ಸಮೀಕ್ಷೆ ಅಲ್ಲ, ಕೇವಲ ಅಲ್ಪಸಂಖ್ಯಾತರ ಸಮೀಕ್ಷೆ ಅಲ್ಲ, ಕೇವಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮೀಕ್ಷೆ ಅಲ್ಲ, ಸಮಗ್ರ ಕರ್ನಾಟಕದ ಜನತೆ ಎಲ್ಲರನ್ನೂ ಸಹ ಒಳಗೊಂಡಿರ್ತಕ್ಕಂಥ ಸಮೀಕ್ಷೆ. ಎಲ್ಲರ ಸ್ಥಿತಿಗತಿಗಳು ಏನಿದೆ ಅನ್ನೋದು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾವ ಸ್ಥಿತಿಗತಿ ಇದೆ ಅನ್ನೋದನ್ನು ಸಮೀಕ್ಷೆ ಮಾಡಿರ್ತಕ್ಕಂಥದ್ದು. ಅದರ ಮೇಲೆ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಮುಂದಿನ ಸರ್ಕಾರಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ವಿಚಾರ ಇರ್ತಕ್ಕಂಥದ್ದು. ಈಗ ಈ ಒಂದು ಲಿಂಗಾಯತರನ್ನ ಒಕ್ಕಲಿಗರನ್ನು ಸಹ ಈ ಸಮೀಕ್ಷೆಯಲ್ಲಿ ಅವರು ಸಹ ಇದ್ದಾರೆ. ಅವರು ಬಿಟ್ಟು ಹೊರಗಡೆ ಇಟ್ಟು ಏನು ಮಾಡಿಲ್ಲ. ಎಲ್ಲರ ಸ್ಥಿತಿಗತಿಗಳು ಗೊತ್ತಾಗುತ್ತೆ. ಆದ್ರಿಂದ ಇದನ್ನ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿದ ನಂತರ ಇದಕ್ಕೆ ಒಳ್ಳೆಯ ಒಂದು ತೀರ್ಮಾನ ಬರುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿ. ಈಗ ನಿನ್ನೆನೂ ಸಹ ನಾನು ಒಂದು ಸಭೆಯಲ್ಲಿ ಹೇಳಿದೆ, ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರು ಮಿಲ್ಲರ್ ಕಮಿಷನ್ ಮೂಲಕ 1918 ಮಿಲ್ಲರ್ ಕಮಿಷನ್ ಮೂಲಕ ಎಲ್ಲ ಜಾತಿಯವರಿಗೂ ಸಹ ಶೂದ್ರರಿಗೆ ಮತ್ತು ಪಂಚಮರಿಗೆ ಮೀಸಲಾತಿಯನ್ನು ಕೊಡೋ ಸಂದರ್ಭದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವರೇ ರಾಜೀನಾಮೆ ಕೊಡ್ತಾರೆ. ಎಲ್ಲ ಸಮಯದಲ್ಲೂ ಸಹ ಈ ಒಂದು ದುರ್ಬಲ ವರ್ಗದವರು ಇದನ್ನೆಲ್ಲ ನಾವು ಎದುರು ನೋಡಬೇಕಾಗತ್ತೆ. ಅದನ್ನು ಮೀರಿ ಬೆಳೀತಾ ಇರತಕ್ಕಂಥದ್ದು ಈ ಕರ್ನಾಟಕ ರಾಜ್ಯ ಒಂದು ಮಾದರಿ ರಾಜ್ಯವಾಗಿ ಇಡೀ ದೇಶಕ್ಕೆ ತೋರಿಸಿದೆ. ಅವೈಜ್ಞಾನಿಕ ಅಂತ ಹೇಳ್ತಿರೋದು ಸಮೀಕ್ಷೆಯನ್ನು ಅವೈಜ್ಞಾನಿಕವಾಗಿ ಅದು ವರದಿ ಚರ್ಚೆ ಆದ ಮೇಲೆ ತಾನೇ ಗೊತ್ತಾಗುತ್ತೆ ಅವೈಜ್ಞಾನಿಕವಾಗಿ ಇದೆ ಅಂತ ಹೇಳಿ. ಆ ಒಂದು ವರದಿ ಜಾರಿಗೆ ಬಂದ ನಂತರ ಗೊತ್ತಾಗುತ್ತೆ ಅವೈಜ್ಞಾನಿಕವಾಗಿ ವೈಜ್ಞಾನಿಕವಾಗಿ ಅಂತ ಹೇಳಿ. ಅದರ ಏನಾದರೂ ಲೋಪದೋಷಗಳಿದ್ದರೆ ಚರ್ಚೆ ಸಮಯದಲ್ಲಿ ವಿಧಾನಸಭೆ ವಿಧಾನ ಪರಿಷತ್ತಿನಲ್ಲೂ ಸಹ ಅದಕ್ಕೆ ತಿದ್ದುಪಡಿ ಮಾಡಬಹುದು. ಮಂಡಲ್ ಕಮಿಷನ್ದೇ ನೀವು ಉದಾಹರಣೆ ತೆಗೆದುಕೊಂಡಾಗ 52% ರಿಸರ್ವೇಷನ್ ಕೊಡಬೇಕು ಅಂತ ಹೇಳಿದರು. ಅದು ಸುಪ್ರೀಂ ಕೋರ್ಟಲ್ಲಿ ಪಾರ್ಲಿಮೆಂಟಲ್ಲೆಲ್ಲ ಚರ್ಚೆ ಆದ ನಂತರ 27% ಮೀಸಲಾತಿ ಆಗಿದೆ. ಆದ್ದರಿಂದ ಚರ್ಚೆಗೆ ಅವಕಾಶ ಆಗಿದೆ, ಚರ್ಚೆ ಮಾಡಿದೆ. ಅದು ಅವೈಜ್ಞಾನಿಕವಾಗಿ ಅದು ಸರಿ ಇಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಅಲ್ಲಲ್ಲ, ಇದು ಪ್ರಗತಿಪರವಾದ ಚಿಂತನೆ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ಚರ್ಚೆಗಳಾಗಬೇಕಾಗುತ್ತೆ. ಒಂದು ಪ್ರಜಾಪ್ರಭುತ್ವ ಒಂದು ಬಹಳ ಶಕ್ತಿಯುತವಾಗಿ ಅಥವಾ ಒಂದು ಪ್ರಭುತ್ವವಾಗಿದೆ ಅಂತ ಹೇಳಬೇಕಾದ್ರೆ ಚರ್ಚೆ ನಂತರ ಬರ್ತಕ್ಕಂಥ ತೀರ್ಮಾನದ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಅದು ಬಿಡಿ, ರಾಜಕೀಯ ಮಾತಾಡ್ತಕ್ಕಂಥದ್ದು ಇರಲಿ, ಅದನ್ನ ಇದು ಬಹಳ ವರ್ಷದಿಂದ ಉಳ್ಕೊಂಡಿರ್ತಕ್ಕಂಥದ್ದು. ಇದು ಹಿಂದುಳಿದ ವರ್ಗದ ವಿಚಾರದಲ್ಲಿ ನಿರಂತರವಾಗಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಆದ್ರಿಂದ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀವಿ, ಈಗಲೂ ಸಹ ಆ ಬೇಡಿಕೆಯನ್ನು ಮುಂದಿಟ್ಟಿದ್ದೀವಿ. ಸರ್, ನಿಮಗೆ ಹೋಪ್ ಇದೆ ಸರ್ ಆಗುತ್ತೆ ಬೇಗ ಅಂತ? ಈಗ
ನನ್ನ ಬೇಡಿಕೆ ಅದು ವೈಯಕ್ತಿಕವಾದ ಬೇಡಿಕೆ ಏನು ಅನ್ನೋದಿದ್ರೆ, ಈಗ ತಾವು ಪ್ರಶ್ನೆ ಕೇಳಿದ್ರಲ್ಲ ಅವ್ರ ವಿರುದ್ಧ ಮಾಡ್ತಾರೆ ಇವ್ರ ವಿರುದ್ಧ ಮಾಡ್ತಾರೆ ಅಂಥೇಳಿ, ವಿರುದ್ಧ ಮಾಡಿದ್ರೆ ಏನಾಗುತ್ತೆ ಆಗೋಲಿ. ಅದು ದೇವರಾಜ ಅರಸರವರು ಸಹ ಅವನೂರು ಕಮಿಷನ್ ವರದಿ ಜಾರಿ ಮಾಡುವಾಗ ಪ್ರಬಲವಾಗಿ ವಿರೋಧ ಮಾಡಿದ್ರು. ಇವತ್ತು ಇಡೀ ಇಡೀ ಪ್ರಪಂಚದಲ್ಲೇ ಇದು ಎರಡನೇ ಸಿಲಿಕಾನ್ ವ್ಯಾಲಿ ಅಂತ ಹೆಸರು ಬರಬೇಕಾದ್ರೆ ಮೀಸಲಾತಿಯಿಂದನೂ ಸಹ ಅದಕ್ಕೆ ಅನುಕೂಲಗಳಾಗಿದೆ. ಆದ್ದರಿಂದ ವಿರೋಧ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಯಾರೂ ಸಹ ತಪ್ಪು ಅಂತ ಹೇಳೋದಿಲ್ಲ. ಪೂರ್ಣ ಚರ್ಚೆ ಆದಾಗ ಸರಿ ತಪ್ಪು ಅನ್ನೋದು ಯಾವುದು ಅಂತ ಗೊತ್ತಾಗುತ್ತೆ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.